पुनः कक्षायाः कृते हार्दं स्वागतं व्याहरामि। वरपरीक्षणम् इति पाठः। पाठस्य कथा का इति अस्माभिः आरम्भतः यदि अवलोक्यते तदा महाभारते विद्यमाना काचित् कथा एकं तत्त्वं प्रसारयति, तत्त्वं बोधयति इति कारणतः इतः परं तात्विकदृष्ट्या अपि अस्य पाठस्य श्लोकाः अवलोकनीयाः भवन्ति। विषयः सुलभः अस्ति। काचित् कन्या सुवर्चला इति तस्याः नाम, सा परिणेतुमिच्छति, वरं स्वीकर्तुमिच्छति, परन्तु वरः कीदृशः भवेत् इत्येव तस्याः मनसि एका कल्पना अस्ति। सः अन्धः अनन्धश्च भवतु इति। तादृशतत्त्वज्ञः एव मां रक्षति, मां भरति इति सा मत्वा तादृशं वरम् आनेतुं पितरं प्रार्थयति। तदनुगुणं पिता वार्तां प्रसारयति। दूरतः मुनिकुमारकाः तत्र समागताः, तत्त्वज्ञाः तत्र समागताः सन्ति। प्रायः बहवः आगत्य निर्गताः। अस्याः मनसि, सुवर्चलायाः मनसि या अपेक्षा अस्ति, ताम् अपेक्षां श्रुत्वा आगताः सर्वेपि एषा उन्मत्ता इति मत्वा ते निर्गताः। तदा तदा आगच्छन्ति, एवमेव श्रुत्वा पुनः गच्छन्ति। एतादृशं विषयं दृष्ट्वा श्रुत्वा आकर्ण्य सुवर्चलायाः मनसि अपि जिगुप्सा जाता वर्तते। सा सुवर्चला इदानीं कश्चन आगतः अस्ति, तत्त्वज्ञः आगतः अस्ति, पितृमान् इत्यस्ति, तादृशः कश्चन श्वेतकेतुः इति समागतः इत्युक्तम् अस्माभिः। यदा सः आगतः इति वार्तां शृणोति तदा एव एषा कुपिता भवति इति वदति। तच्छ्रुत्वा कुपिता कन्या ऋषिपुत्रमुदैक्षत, तां कन्या माह विप्रर्षिः सोऽहं भद्रे समागतः इति। पदच्छेदं पश्यामः। तच्छ्रुत्वा, पदद्वयं, तत् श्रुत्वा शकारस्य स्थाने छकारस्य आगमनं, तत् श्रुत्वा कुपिता कन्या ऋषिपुत्रं, ऋषिकुमारम् इत्यर्थः, ऋषिपुत्रम् उदैक्षत, ऋषिपुत्रम् उदैक्षत, तां कन्याम् आह विप्रर्षिः सः अहं भद्रे समागतः इति। इदानीम् अन्वयानुगुणम् अर्थं यदि वयं पश्यामः, श्लोकस्य अर्थः ज्ञायते अस्माभिः। तत् श्रुत्वा, किं श्रुत्वा? श्वेतकेतुः इति मुनिकुमारकः आगतः इति वार्तां श्रुत्वा, तत् श्रुत्वा आकर्ण्य इत्यर्थः। कुपिता कन्या, कोपोद्रिक्ता, कोपाविष्टा कुपिता कन्या सुवर्चला तं ऋषिपुत्रम् उदैक्षत इत्यर्थः। तं, तादृशं ऋषिकुमारं श्वेतकेतुम् उदैक्षत अपश्यत् इत्यर्थः। ऋषिकुमारम् उदैक्षत, ऐक्षत अपश्यत् इत्यर्थः। आगतः विप्रर्षिः मुनिकुमारः तां कन्याम् आह, तां सुवर्चलाम् एवम् आह, अग्रे यथा सः कथयति तथा आह कथयति। किं कथयति? भद्रे मङ्गलाङ्गी, सोऽहं समागतः, सः अहं समागतः इत्यर्थः। सः तादृशः, अहं श्वेतकेतुः समागतः, अत्र उपस्थितः अस्मि इत्यर्थः। कोऽर्थः अस्य श्लोकस्य? श्वेतकेतु बन्दिद्दाने एम्बुदन्न केळि
ಕುಪಿತಳಾದಂತಹ ಸುವರ್ಚಲಾಳು ಕನ್ಯೆಯು ಆ ಋಷಿಕುಮಾರನನ್ನು ಭೇಟಿಯಾದಳು, ಅವನನ್ನು ನೋಡಿದ್ಲು, ಅವನನ್ನು ಮಾತನಾಡಿಸಿದ್ಲು. ಹಾಗೆ ಮಾತನಾಡಿಸಿದಾಗ ವಿಪ್ರಶಿಯಾದಂತಹ ಆ ಶ್ವೇತಕೇತುವು ಆ ಕನ್ಯೆಯನ್ನು ಕುರಿತು ಹೀಗೆ ಹೇಳಲಿಕ್ಕೆ ಪ್ರಾರಂಭ ಮಾಡಿದ. ನಾನು ಬಂದಿದ್ದೇನೆ, ಎಂತಹ ನಾನು ಅಂತಂದರೆ ಸುವರ್ಚಲಾಳ ಬೇಡಿಕೆ ಉಂಟಲ್ಲ, ಆ ಬೇಡಿಕೆಗೆ ಅನುಗುಣವಾದ ವ್ಯಕ್ತಿತ್ವವುಳ್ಳಂತಹ ನಾನು ಬಂದಿದ್ದೇನೆ ಅಂತ ಹೇಳಲಿಕ್ಕೆ ಸೋಹಂ ಅಂತ ಹೇಳ್ತಾನೆ. ಅಹಂ ಸಹ ಸಹ ಅಹಂ ಅಂತಹ ನಾನು ಆಗಮಿಸಿದ್ದೇನೆ ಅಂತ ಹೇಳಿದ. ತಚ್ಛುತ್ವ ಕುಪಿತ ಕನ್ಯಾ ಋಷಿಪುತ್ರ ಮದೈ ಉದೈಕ್ಷತ ತಾಂ ಕನ್ಯಾ ಮಾಹ ವಿಪ್ರರ್ಷಿ ಸೋಹಂ ಭದ್ರೇ ಸಮಾಗತಃ ಅಂತ. ಏನೇದಂ ವೀಕ್ಷತೆ ನಿತ್ಯಂ ವೃಣೋತಿ ಸ್ಪೃಶತೆ ಥವಾ ಘ್ರಾಯತೆ ವಕ್ತಿ ಸತತಂ ಏನೇದಂ ರಸತೆ ಪುನಃ ಏನೇದಂ ಮನ್ಯತೆ ತತ್ವಂ ಯೇನ ಬುಧ್ಯತಿ ವಾ ಪುನಃ ನ ಚಕ್ಷುರು ವಿದ್ಯತೆ ಹೇತತ್ ಸವೈ ಭೂತಾಂಧ ಉಚ್ಯತೆ ಅಂತ ಹೇಳಿದ. ಇದು ವೇದಾಂತದ ತತ್ವಗಳನ್ನು ಒಳಗೊಂಡಂತಹ ಶ್ಲೋಕಗುಚ್ಛ, ಎರಡು ಶ್ಲೋಕ ಇಲ್ಲಿ ಕಂಡು ಬರುತ್ತೆ. ಇದರ ಒಮ್ಮೆ ಪದಚ್ಛೇದ ನೋಡ್ಕೊಳ್ಳೋ, ಆಮೇಲೆ ಅರ್ಥಕ್ಕೆ ಹೋಗೋಣ. ಏನ ಇದಂ ವೀಕ್ಷತೆ ನಿತ್ಯಂ ವೃಣೋತಿ ಸ್ಪೃಶತೆ ಅಥವಾ ಘ್ರಾಯತೆ ವಕ್ತಿ ಸತತಂ ಏನ ಇದಂ ರಸತೆ ಪುನಃ ಏನ ಇದಂ ಮನ್ಯತೆ ತತ್ವಂ ಏನ ಬುಧ್ಯತಿ ವಾ ಪುನಃ ನ ಚಕ್ಷುಃ ವಿದ್ಯತೆ ಹಿ ಏತತ್ ಸಹ ವೈ ಭೂತಾಂಧಃ ಉಚ್ಯತೆ ಅಂತರ್ಥ. ಈ ರೀತಿಯ ಚಕ್ಷುಸ್ಸು ಯಾರಿಗೆ ಇರೋದಿಲ್ಲವೋ ಅಂಥವನು ಅಂಧ ಅಂತ ಅವನು ಹೇಳ್ತಾನೆ. ಇವಳ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಆತ ಸಿದ್ಧ ಮಾಡಿಕೊಂಡು ಬಂದಿದ್ದಾನೆ, ಅದನ್ನು ಪ್ರತಿಪಾದನೆ ಮಾಡ್ತಾನೆ ಅವನು. ಈ ತತ್ವವನ್ನು ನೀವು ಸರಿಯಾಗಿ ಅವಲೋಕನ ಮಾಡ್ಕೋಬೇಕು. ಯಹ ಬ್ರಾಕೆಟ್ನಲ್ಲಿ ಕೊಟ್ಟದ್ದನ್ನು ಅರ್ಥಕ್ಕೆ ಸೇರಿಸ್ಕೊಳ್ಳಿ. ಯಹ ಯಾವ ವ್ಯಕ್ತಿಯು ಅಂತರ್ಥ, ಯಾವನು. ಏನ ಇದಂ ನಿತ್ಯಂ ವೀಕ್ಷತೆ ಅಂತರ್ಥ, ಏನ ಯಾವುದರಿಂದ ಇದಂ ಇದನ್ನು ಅದನ್ನು ಅಂದರೆ ಈ ಪ್ರಪಂಚವನ್ನು ಅಂತರ್ಥ. ನಿತ್ಯಂ ವೀಕ್ಷತೆ ಪ್ರತಿನಿತ್ಯ ನೋಡ್ತಾನೋ, ನಾವೆಲ್ಲ ಕಣ್ಣಿನಿಂದ ನೋಡ್ತೇವೆ ಅಂತ ಹೇಳ್ತೇವೆ. ಹೌದು, ಕಣ್ಣಿನಿಂದಲೇ ನೋಡುದು. ಆದರೆ ನಿಮ್ಮ ಇಂದ್ರಿಯಗಳು ಶಕ್ತವಾಗಬೇಕಾದರೆ, ಹೊರಗಿನ ಜ್ಞಾನವನ್ನು ಅದು ಪಡ್ಕೊಳ್ಬೇಕು ಅಂತಾದರೆ, ಈ ಶರೀರದ ಒಳಗಡೆ ಇನ್ನೊಂದು ಆತ್ಮ ಅಂತಿದೆ, ಅದು ಇರಬೇಕಾಗತ್ತೆ. ಅದು ಇದ್ರೆ ಮಾತ್ರ ಇದೆಲ್ಲವೂ ಕೆಲಸ ಮಾಡ್ತದೆ, ಇಲ್ಲದೆ ಇದ್ರೆ ಕೆಲಸ ಮಾಡೋದಿಲ್ಲ ಅಂತ ಅರ್ಥ. ಅದಕ್ಕೆ ಹೇಳ್ತಾನೆ, ಏನ ಇದಂ ಜಗತ್ ನಿತ್ಯಂ ವೀಕ್ಷತೆ, ಯಾವುದರಿಂದ ಈ ಜಗತ್ತು ಪ್ರತಿನಿತ್ಯ ನೋಡ್ತದೆಯೋ ವೀಕ್ಷತೆ. ಅದೇ ರೀತಿಯಾಗಿ ವೃಣೋತಿ ಸ್ವೀಕರಿಸುತ್ತದೆಯೋ, ಅಥವಾ ಸ್ಪೃಶತೆ ಸ್ಪರ್ಶಿಸುತ್ತದೆಯೋ, ಘ್ರಾಯತೆ ಆಸ್ವಾದಿಸುತ್ತ ಘ್ರಾಯತೆ ವಾಸನೆಯನ್ನು ಸ್ವೀಕರಿಸುತ್ತದೆಯೋ, ಸತತಂ ವಕ್ತಿ ನಿರಂತರವಾಗಿ ಮಾತನಾಡುತ್ತದೆಯೋ, ಏನ ಪುನಃ ಇದಂ ರಸತೆ, ಯಾವುದರಿಂದ ಈ ಎಲ್ಲ ರಸವು ರಸತೆ ಸ್ವೀಕರಿಸಲ್ಪಡುತ್ತದೆಯೋ ತಿಳಿಯಲ್ಪಡುತ್ತದೆಯೋ ಅಂತರ್ಥ. ಅಂದರೆ ಯಾವುದರ ಸಹಾಯದಿಂದ ಕಣ್ಣು ನೋಡ್ತದೆಯೋ, ಕಿವಿ ಕೇಳ್ತದೆಯೋ, ಚರ್ಮ ಸ್ಪರ್ಶ ಮಾಡ್ತದೆಯೋ, ಮಾತು ಆಡ್ತದೆಯೋ, ರಸನೇಂದ್ರಿಯ ನಾಲಿಗೆ ಎನ್ನುವಂಥದ್ದು ರಸವನ್ನು ಸ್ವೀಕರಿಸುತ್ತದೆಯೋ, ಏನ ಇದಂ ಮನ್ಯತೆ ಮತ್ತು ಯಾವುದರಿಂದ ಇದೆಲ್ಲದರ ಜ್ಞಾನ ಎನ್ನುವುದು ನಮಗೆ ಬರ್ತದೆಯೋ. ಕೆಲವೊಮ್ಮೆ ನೋಡಿದರೆ ಮಾತ್ರ ವಸ್ತುವಿನ ಜ್ಞಾನ ಬರುವುದಿಲ್ಲ. ಮನ್ಯತೆ, ಯಾವುದರಿಂದ ಇದು ತಿಳಿಯಲ್ಪಡ್ತದೆಯೋ. ಏನವ ಪುನಃ ತತ್ವಂ ಬುದ್ಧ್ಯತಿ, ಯಾವುದರಿಂದಾಗಿ ತತ್ವ ಎಂಬುದು ಬುದ್ಧ್ಯತಿ ತಿಳಿಯಲ್ಪಡುತ್ತದೆಯೋ, ಸಹ ಪರಮಾತ್ಮ ಚಕ್ಷುಹು ಇತ್ಯುಚ್ಯತೆ, ಇದೆಲ್ಲದಕ್ಕೂ ಮೂಲ ಕಾರಣನಾದವನು ಪರಮಾತ್ಮ ಅಂತ ಅರ್ಥ. ನಮ್ಮ ಶರೀರದಲ್ಲಿ ಆತ್ಮ ಎಂಬುದಿದೆ. ಈ ಆತ್ಮ ಇದ್ದಲ್ಲಿಯವರೆಗೆ ನಮ್ಮ ಇಂದ್ರಿಯಗಳೆಲ್ಲ ಕೆಲಸ ಮಾಡ್ತದೆ. ಈ ಆತ್ಮ ಇಲ್ಲದೇ ಇದ್ದಾಗ ಇಂದ್ರಿಯಗಳು ಕೆಲಸ ಮಾಡೋದಿಲ್ಲ. ಆದ್ದರಿಂದ ಈ ಆತ್ಮ ಇದ್ರೆ ಮಾತ್ರ ಇದೆಲ್ಲ ನೋಡ್ತದೆ ಅಂತ ಅರ್ಥ.
ಅದಕ್ಕೋಸ್ಕರ ಸಹ ಪರಮಾತ್ಮ ಪರಮಾತ್ಮನೇ ಚಕ್ಷು ಎಲ್ಲವನ್ನ ನೋಡುವವನು ಅಂತ ಹೇಳಲ್ಪಡುತ್ತೆ ಏತತ್ ಚಕ್ಷು ಯಸ್ಯ ನ ವಿದ್ಯತೆ ಸಹ ಭೂತಾಂಧ ಇತ್ಯುಚ್ಯತೆ ಇಂತಹ ಕಣ್ಣು ಯಾರಿಗೆ ಈ ತಿಳುವಳಿಕೆ ಇರೋದಿಲ್ವೋ ಅವನನ್ನು ಅಂಧ ಅಂತ ಕರೀತಾರೆ ಅಂತ ಅರ್ಥ ಅಂದರೆ ಪರಮಾತ್ಮ ಜ್ಞಾನ ಇಲ್ಲದೆ ಲೌಕಿಕವಾದ ನಾನೇ ಎಲ್ಲವನ್ನ ಮಾಡ್ತೇನೆ ಅಂತ ಯಾರು ತಿಳ್ಕೊಳ್ತಾನೋ ಅಂಥವನನ್ನು ಅಂಧ ಅಂತ ಕರೀತಾರೆ ಅಂತರ್ಥ ಏನ ಇದಂ ಮನ್ಯತೆ ತತ್ವಂ ಏನ ಬುದ್ಧ್ಯತೆ ವಾ ಪುನಃ ನ ಚಕ್ಷು ವಿದ್ಯತೆ ಹಿ ಏತತ್ ಸವೈ ಭೂತ ಅಂಧ ಇತ್ಯುಚ್ಯತೆ ಅಂತಾಯಿತು ಅದರದೇ ಮುಂದುವರಿದ ಭಾಗವನ್ನು ನೋಡೋಣ ಅವನನ್ನು ಅಂಧ ಅಂತ ನಾವು ಕರಿತೇವೆ ಅಂತ ಹೇಳಿದ್ವಿ ವಿಶಾಲನಯನಂ ವಿದ್ಧಿ ಯಥಾ ಮಾಂ ಹೀನ ಸಂಶಯಂ ಯಸ್ಮಿನ್ ಪ್ರವರ್ತತೆ ಚೇದಂ ಪಶ್ಯನ್ ಶೃಣ್ವನ್ ಸ್ಪೃಶನ್ನಪಿ ಜಿಘ್ರಂಶ್ಚ ರಸಯಂ ಸ್ತದ್ವತ್ ವರ್ತತೆ ಯೇನ ಚಕ್ಷುಷಾ ತನ್ಮೇ ನಾಸ್ತಿ ತತೋ ಹ್ಯಂಧೋ ವೃಣುಭದ್ರೇದ್ಯ ಮಾಂ ಅತಃ ಅಂತ ಇಂತಹ ವಿಶಾಲವಾದಂತಹ ನಯನ ಹೀನ ಸಂಶಯ ಎಂಬುದಾಗಿ ನೀನು ತಿಳಿ ಇದೆಲ್ಲವೂ ಇದ್ದರೂ ಕೂಡ ಪರಮಾತ್ಮ ಇದ್ದರೂ ಕೂಡ ಈ ಜಗತ್ತು ಯಾವ ಕಣ್ಣಿನಿಂದ ನೋಡ್ತದೆಯೋ ಯಾವ ಕಿವಿಯಿಂದ ಕೇಳ್ತದೆಯೋ ಯಾವ ಚರ್ಮದಿಂದ ಸ್ಪರ್ಶಿಸುತ್ತದೆಯೋ ಆಘ್ರಾಣ ಮಾಡ್ತದೆಯೋ ಇದೆಲ್ಲವೂ ಕೂಡ ಇದ್ದರೂ ನನ್ನಲ್ಲಿ ಪರಮಾತ್ಮ ಎನ್ನುವನು ಇದ್ದಾನೆ ಎನ್ನುವ ತಿಳುವಳಿಕೆ ನನಗಿದೆ ಆದ್ದರಿಂದ ನಾನು ಅನಂಧ ಅಂತ ಹೇಳ್ತಾನೆ ಇದರ ಅರ್ಥವನ್ನು ಇನ್ನಷ್ಟು ವಿಸ್ತಾರವಾಗಿ ಮುಂದಿನ ತರಗತಿಗಳಲ್ಲಿ ನೋಡೋಣ ಎಲ್ಲರಿಗೂ ಶುಭವಾಗಲಿ ಧನ್ಯವಾದಗಳು